ಹಾಯ್ ಫ್ರೆಂಡ್ಸ್, ನಿನ್ನೆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಒಂದು ಡಾಕ್ಟರ್ಗೆ, ಕನ್ನಡ ಡಾಕ್ಟರ್ಗೆ ಸೃಷ್ಟಿ ಅನ್ನೋರಿಗೆ, ಬಿ ಟಿ ಎಂ ಲೇಔಟ್ ಅಲ್ಲಿರೋ ಲಕ್ಷ್ಮಿ ಅನ್ನೋ ವುಮೆನ್ಸ್ ಹಾಸ್ಟೆಲ್ ಅಲ್ಲಿ ಒಬ್ಳು ಯಾವಳು ಮಲ್ಯಾಳಮ್ಮಳು ಹಲ್ಲೆ ಮಾಡಿದ್ದಾರೆ. ಸೊ ಏನಾಗ್ತಾ ಇದೆ ಅಂತಾನೆ ಅರ್ಥ ಆಗ್ತಲ್ಲ. ಈ ವಿಡಿಯೋ ಎಷ್ಟು ಓಡುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಕೆಲವೊಬ್ರು ನೋಡ್ತಾರೆ, ಕೆಲವೊಬ್ರು ನೋಡಲ್ಲ. ಕನ್ನಡ ಅಂತ ಬಂದಾಗ ನಾನು ಮಾಡೇ ಮಾಡ್ತೀನಿ ವಿಡಿಯೋ. ನಾವು ಯಾವಾಗಲೂ ಬಂದೇ ಬರ್ತೀವಿ. ಇನ್ನೂ ಎಸ್ಪೆಷಲಿ ಕೆಲವ್ರಿಗೆ, ಕೆಲವ್ರು ಏನೋ ಹೇಳ್ತಿರಲ್ಲ, ಓ ಹಂಗೆ ಹಿಂಗೆ ಒಬ್ಬರೇ ಕನ್ನಡಕ್ಕೆಲ್ಲ, ಅಂಥವ್ರಿಗೆ ಇದು ಬರಬೇಕು. ನೀವು ಬನ್ನಿ ಆಚೆ. ಏನು ಮಾಡ್ತೀರಾ? ಕಾಮೆಂಟ್ಸಲ್ಲಿ ಬಾಯಿಗೆ ಬಂದಂಗೆ ಕಾಮೆಂಟ್ಸ್ ಬಿಟ್ಟು ಹಾಕ್ಬಿಟ್ಟು ಹೋಗ್ತಾ ಇರ್ತೀರಾ? ಅಂಥವ್ರಿಗೆ ಎಸ್ಪೆಷಲಿ ಈ ವಿಡಿಯೋ. ಈ ನಿನ್ನೆ ಏನು ಅಲ್ಲೇ ಆಗಿದೆಯಲ್ಲ, ಆ ವಿಡಿಯೋ ಲಿಂಕು ಇನ್ಸ್ಟಾಗ್ರಾಮ್ ಲಿಂಕಲ್ಲಿದೆ. ಫಸ್ಟು ಅದನ್ನು ಹೋಗಿ ಪೂರ್ತಿಯಾಗಿ ನೋಡಿ ಅಲ್ಲಿ ಏನಾಗಿದೆ, ಆಮೇಲೆ ಏನೇನು ವಿಡಿಯೋ ಅವರು ಕೂಡ ರೆಕಾರ್ಡ್ ಮಾಡಿದ್ದಾರೆ ಗೊತ್ತಾಗುತ್ತೆ. ಏನಾಗ್ಬಿಟ್ಟಿದೆ ಅಂದರೆ, ಈ ಹಿಂದಿಯವ್ರ ಕಾಟ ಇತ್ತು. ಫಸ್ಟ್ ಆಫ್ ಆಲು ಬೇರೆ ಭಾಷೆದು ಅಷ್ಟು ಕಷ್ಟ ಇತ್ತು. ಹಿಂದಿ ಒಂದು ಬಿಟ್ಟು ಬೇರೆಯವ್ರು ಅಷ್ಟು ಧ್ವನಿ ಎತ್ತಿರಲಿಲ್ಲ. ಈಗ ಎಲ್ಲೋ ಕಾಡು ಗುಡ್ಡಗಳಿಂದ ಬಂದ್ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡಿಕೊಂಡು ಕೈ ತುಂಬ ಸಂಬಳ ತಗೊಂಡು ತಿಂದ್ಕೊಂಡು ಇಲ್ಲಿನ ಹುಡುಗಿರಿಗೆ ಹೊಡೆಯೋದು. ಸ್ಕಿಲ್ಸ್ ಇದೆಯಂತೆ. ಏನಮ್ಮ ನಿನ್ ಸ್ಕಿಲ್ಸು? ಹಾ, ನನ್ನ ಹತ್ರ ಬೇಜಾನ್ ಸ್ಕಿಲ್ಸ್ ಇದೆ. ಒಂದು ಉದ್ರೋದ್ರೆ ನಿನ್ ಸ್ಕಿಲ್ಸ್ ಉದ್ರೋದಂಗೆ. ಅದು ಯಾವ ಸ್ಕಿಲ್ಸು ಅಲ್ಲ ನಿಮಗೆ. ನಿಮಗೆ ಫಸ್ಟ್ ಆಫ್ ಆಲ್ ಆಗಿ ದುಡ್ಡು ಮಾಡಬೇಕು, ಅದಕ್ಕೆ ಬರ್ತೀರಾ ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದ್ಬಿಟ್ಟು ತಿಂದ್ಬಿಟ್ಟು ಚೆನ್ನಾಗಿ ಕೊಬ್ಬಂದ್ಬಿಡುತ್ತೆ. ನಮ್ಮವ್ರು ಸರಿ ಇಲ್ಲ, ನಮ್ಮಲ್ಲಿರೋ ಕ್ಯಾಂಡಿಡೇಟ್ಸ್ಗೆ ಸರಿಗೆ ಕೆಲಸ ಕೊಡ್ತಾ ಇಲ್ಲ. ಅದೊಂದು ತಪ್ಪು. ಅದನ್ನ ಎಷ್ಟು ಸಲ ಬುಡ್ಕೊಂಡ್ರು ಕೆಲವರು, ಏ ಬಿಡ, ಇವನೇನು ವಿಡಿಯೋ ಮಾಡ್ತಾನೆ ಸುಮ್ಮನಾಗ್ಬಿಡ್ತಾನೆ, ಯಾಕೆ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಕು. ನಾವು ಮುಂದೆ ಹೇಳ್ತೀವಿ ನೋಡಿ, ನೆಕ್ಸ್ಟ್ ಫ್ಯೂಚರಲ್ಲಿ ಕನ್ನಡನೇ ಇಲ್ದಂಗೆ ಮಾಡಿಬಿಡ್ತಾರೆ. ಎಷ್ಟೋ ಸಲ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಅವಳು ಯಾವಳು ಹೊಡೆದಿದ್ದಾಳಲ್ಲ, ನಾನು ಹಂಗೆ ಕರೆಯೋದು. ಬಟ್ ಇನ್ನೂ ಕೆಟ್ಟ ಕೆಟ್ಟ ಮಾತು ಉಪಯೋಗಿಸ್ಬೋದು. ಲೇಡೀಸ್ ಅಂತ ಸುಮ್ಮನಾಗಿದ್ದೀನಿ. ಅವಳ ಮೇಲೆ ಆಗಲೇ ಎಫ್ ಐ ಆರ್ ಕೂಡ ಫೈಲ್ ಆಗಿದೆ ಅವಳ ಮೇಲೆ. ಅಲ್ಲ, ಏನು ಬರುತ್ತೆ ಅಂತ. ಕನ್ನಡದಷ್ಟು ಈಸಿ ಲ್ಯಾಂಗ್ವೇಜ್ ಇನ್ನೊಂದಿಲ್ಲ, ತಿಳ್ಕೊಂಬಿಡಿ. ಕನ್ನಡ ಹಂಗೆ ಹಿಂಗೆ ಏನೋ ಇನ್ನೂ ಓವರ್ ಬಿಲ್ಡಪ್ ಎಲ್ಲ ಕೊಟ್ಬಿಡವಳೆ. ನಮ್ಮಲ್ಲಿ ಯಾರಿಗೂ ಸ್ಕಿಲ್ಸೇ ಇಲ್ವಂತೆ. ಆಹಾ, ಏನು ಹೇಳ್ತೀಯಮ್ಮ ನೀನು? ಬರೋದಿಲ್ಲಿ, ಎಂಜಾಯ್ ಮಾಡೋದಿಲ್ಲಿ, ಎಲ್ಲ ಬೇಕು. ಕನ್ನಡ ಭಾಷೆ ಬಡ, ಕನ್ನಡಕ್ಕೆ ಬೈಬೇಕು. ಯಾಕಂದ್ರೆ ಕನ್ನಡಕ್ಕೆ ಇತಿಹಾಸ ಇದೆ. ಯಾವ ಭಾಷೆಗೆ ಇತಿಹಾಸ ಎಷ್ಟಿದೆಯೋ ಅನ್ನೋ ನೋಡ್ತಾ ಹೋದ್ರೆ ಕನ್ನಡಕ್ಕೆ ಜಾಸ್ತಿ ಇತಿಹಾಸ ಇರೋದು. ಬೇರೆ ಭಾಷೆಗಳಿಗೆಲ್ಲ ಅಷ್ಟಿಲ್ಲ. ಆದರೂ ಬಿಲ್ಡಪ್ಗಳು ಹಿಂದಿಯವ್ರದ್ದಾಯ್ತು, ಈಗ ಇವ್ರದ್ದು ಒಂದ ಹೇಳ್ತೀನಿ. ಯಾರೇನಾದರೂ ಅಲ್ಲೇ ಮಾತಾಡಿದ್ರೆ ಅಲ್ಲೇ ಒದೆ ಕೊಡ್ರಿ, ವಿಡಿಯೋ ಮಾಡ್ರಿ, ಯಾವುದಕ್ಕೂ ತಲೆ ಕೆಡ್ಸ್ಕೋಬಿಡಿ. ಬೇರೆ ಸ್ಟೇಟಿಂದ ಬಂದು ಇಲ್ಲಿನ ನೀರು ಕುಡಿದು ತಿಂದು ನಿಗ್ರಾಡ್ತಾರಲ್ಲ, ನಾವು ಇಲ್ಲೇನೆ ಬೆಳೆದು ನಮಗೆಷ್ಟಿರ್ಬೇಡ. ದಯವಿಟ್ಟು ಸೊ ಮುಂದಕ್ಕೆ ಎಲ್ಲೇ ಆಗಲಿ ಏನೇ ಆಗಲಿ, ನಾನು ಸಾವಿರ ಸಲ ಹೇಳಿದ್ದೀನಿ, ಈ ವಿಡಿಯೋ ಅದು ಎಷ್ಟು ಜನ ನೋಡ್ತಾರೋ ಏನೋ, ಒಂದು ಹುಡುಗಿ ಬಗ್ಗೆ ಬಂದು ವಿಡಿಯೋ ಮಾಡ್ತೀಯಾ, ನಿಂಗೆ ಮಾಡೋ ಕೆಲಸ ಇಲ್ವಾ? ಹೆಣ್ಣಿಗೆ ಮರ್ಯಾದೆ ಕೊಡಲ್ವಾ ನೀನು? ಕೊಡ್ತೀನಿ ಕೊಡೋರಿಗೆ, ಇಂಥವ್ರಿಗೆಲ್ಲ ಕೊಡೋಕ್ಕಾಗೋದಿಲ್ಲ. ಭಾಷೆ ವಿಷಯ ಬಂದಾಗ ಹೆಂಗೆ ಮಾತಾಡಬೇಕು, ಏನು ವಿಡಿಯೋ ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಈ ವಿಡಿಯೋ ಅದು ಎಷ್ಟು ಜನ ನೋಡ್ತಾರೋ ನನಗಂತೂ ಗೊತ್ತಿಲ್ಲ. ಇದು ಅಷ್ಟೊಂದು ವೈರಲ್ ಏನು ಆಗಲ್ಲ ಅನಿಸುತ್ತೆ. ಒಂದು 200-300 ವ್ಯೂಸ್ ಓಡ್ಬೋದು, ಓಡಿದ್ರೆ ಕೆಲವರು ಹೆಣ್ಮಕ್ಳು ಕೂಡ ನೋಡ್ತೀರಾ ವಿಡಿಯೋ. ದಯವಿಟ್ಟು ನಾನು ಹೇಳಿರೋದ್ರ ಬಗ್ಗೆ ಯೋಚನೆ ಮಾಡಿ. ಎದುರುಕೊಂಡ್ರೆ ನನ್ನ ಮಕ್ಕಳು ಇನ್ನೂ ಬಂದು ಎದುರಿಸ್ತಾರೆ, ತಿರುಗಿ ಬಿದ್ರೆ ಓಡ್ತಾ ಇರಬೇಕು. ಅವ್ರು ಫಸ್ಟು ಆ ವಿಡಿಯೋದಲ್ಲಿ ಅಳ್ಕೊಂಡು ಹೇಳ್ತಾ ಇದ್ರೆ ಓಡಿದ್ರು ಕೂದಲು ಕಿತ್ತಾಕಿದ್ರು ಒಬ್ಬರೇ. ಅಲ್ಲಿರೋ ಮಲಯಾಳಿಗಳು ಹಾಸ್ಟೆಲ್ಗೆ ಬಂದು ಸೇರ್ಕೊಂಬಿಟ್ಟು ಹಿಂಗೆಲ್ಲ ಮಾಡೋದು. ಯಾಕಂದರೆ ಆಲ್ಮೋಸ್ಟ್ ಅವ್ರಿಗೆ ಏನಂದರೆ
ಈ ಕನ್ನಡದವರು ಏ ಏನ್ ಮಾಡಿದ್ರು ಮಾಡಿಸ್ಕೊಂಡ್ಬಿಡ್ತಾರೆ, ಏ ಬಿಡಮ್ಮ ತಿರುಗಿಸ್ಕೊಟ್ಟ ಅಂದ್ರೆ ಓಡ್ತಾ ಇರ್ತಾರೆ. ಅದನ್ನ ಫಸ್ಟ್ ಎಲ್ಲರೂ ಮಾಡಿ, ಇನ್ನೇನು ಈ ವಿಡಿಯೋಗೆ ಇನ್ನೂ ಕುಯ್ಕೊಂಡೋದ್ರೆ ಇನ್ನೂ ಏನು ಪ್ರಯೋಜನ ಇಲ್ಲ. ಹೇಳಿ ಹೇಳಿ ನಾವು ಸಾಕಾಗ್ತೀವಿ. ಮತ್ತು ಕೆಲವ್ರಿಗೆ ಹೇಳಿದ್ದೀನಿ ಆಗ್ಲೇ, ಯಾರೋ ಏನೋ ಒಂದೊಂದು ಅಂತಿರಲ್ಲ ಕನ್ನಡ ಅಂದ್ರೆ ಒಬ್ರೇ ಅಂತ, ಅಂಥವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅವ್ರು ಬರಬೇಕು, ಅವ್ರು ಬಂದು ಏನಾಗಿದೆ ಎತ್ತ ಅದನ್ನ ಇದು ಮಾಡಿ ಶೇರ್ ಮಾಡಲಿ. ಅವ್ರಂಥವ್ರಿಗೆ ಫಸ್ಟ್ ಆಫ್ ಆಲ್ ಆಗಿ ಅರ್ಪಣೆ ಇದು. ಆಮೇಲೆ ಯಾರು ಈ ಅಲ್ಲೆ ಮಾಡಿದಾಳೋ ಆಲ್ಮೋಸ್ಟ್ FIR ಆಗಿದೆ ಅಂತ ನೆನೆ ಮಿನಿ ರೇಡಿಯೋ ಎಷ್ಟು ಜನಕ್ಕೂತೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ನಾನಂತೂ ನೋಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಅವರು ಕೂಡ ಹೋಗಿ FIR ಫೈಲ್ ಮಾಡಿದ್ದಾರೆ. ಮುಂದಕ್ಕಿನ್ನೂ ಇದ್ಯಾವ್ದ್ಯಾವ ರೂಪ ತಗೊಳುತ್ತೋ ಗೊತ್ತಿಲ್ಲ. ಆ ಥರ ಅಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು ಅಷ್ಟೇ. ಹುಡುಗಿ ಅಂದ್ಬಿಟ್ಟು ಕಾರಣ ಎಲ್ಲ ತೋರ್ಸಕ್ ಹೋಗ್ಬೇಡಿ, ಹುಡುಗ ಆಗ್ಲಿ ಹುಡುಗಿ ಆಗ್ಲಿ. ಯಾಕಂದ್ರೆ ಲೇಡಿ ಪೊಲೀಸ್ ಇಲ್ವಾ ಬಿಡ್ರಿ ರುಬ್ಲಿ ಅಂತವ್ರಿಗೆ, ಅಂಥವ್ರಿಗೋಸ್ಕರ ತಾನೇ ಲೇಡಿ ಪೊಲೀಸ್ ಇರೋದು. ಹಾಕಿ ವರ್ಕೌಟ್ ಮಾಡಿದ್ರೆ ಇನ್ನು ಸಲ ಯಾರ ತಂಟೆಗೂ ಹೋಗಲ್ಲ. ಒಂದ್ಸಲ ಕೇಸ್ ಫಿಕ್ಸ್ ಆದ್ರಮೇಲೆ ಏನಾದರೂ ಆದರೆ ನಮ್ಗೆ ಯಾಕೆ ಗುರು ಸವಾಸನೆ ಬೇಡ ಅಂತ ಸುಮ್ಮನೆ ಇರ್ತಾರೆ. ಹಂಗಾಗಬೇಕು. ಇಷ್ಟು ಹೇಳ್ಬಿಟ್ಟು ವಿಡಿಯೋ ಮುಗಿಸ್ತೀನಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ. ಥ್ಯಾಂಕ್ ಯು, ಬಾಯ್.